ಎಲ್ರಿಗೂ ನಮಸ್ಕಾರ. ಈ ದಿನ ನಾನು ಕವಿ ಲಾವಣ್ಯಪ್ರಭಾ ಅವರ ಬದುಕುವ ಕಲೆ ಎನ್ನುವಂಥ ಒಂದು ಕವಿತೆಯನ್ನು ಓದ್ತಾ ಇದ್ದೇನೆ. ಈ ಕವಿತೆ ಅವರ ನದಿ ಧ್ಯಾನದಲ್ಲಿದೆ ಎನ್ನುವಂಥ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಕವಿತೆ ಹೆಸರು ಬದುಕುವ ಕಲೆ. ಉಸಿರುಗಟ್ಟಿಸುತ್ತಿದ್ದ ದ್ವೇಷವನ್ನು ಉಫ್ಫೆಂದು ಮೇಲಕ್ಕೆಸೆದು ಬಿಟ್ಟೆ. ಮೋಡಗಟ್ಟಿದ ಬಾನು ಕಪ್ಪಾಗಿ ಮರುದಿನವೇ ಮಳೆ. ಬಿಸಿಲಿಗೊಣಗಿದ ಕೆರೆಕಟ್ಟೆಯನ್ನು ತುಂಬುತ್ತಿದೆ ತಬ್ಬಿ ಪ್ರೀತಿಯ ಸೆಲೆ. ಹತಾಶೆ, ಒಂಟಿತನ, ವಿಷಾದದ ಬೀಜಗಳನ್ನೆಲ್ಲ ತೂರಿ ಬೀಸಿದೆ ಮನೆಯ ಹಿಂದಿನ ಹಿತ್ತಿಲಿನೊಳಗೆ. ತಿಂಗಳೊಳಗೆ ಮಲ್ಲಿಗೆ, ಗುಲಾಬಿ, ಪಾರಿಜಾತಗಳು ಘಮಘಮಿಸಿ ಅರಳಿ ಹೂ ಬಿಟ್ಟು ಸಂಭ್ರಮಿಸಿ ಮನೆಯೊಳಗೀಗ ಉತ್ಸವದ ತಯಾರಿ. ಸ್ವಾರ್ಥ, ಅವಮಾನ, ಅನುಮಾನ, ದುರಾಸೆ, ನಿರಾಸೆ, ತಿರಸ್ಕಾರಗಳ ಪುರಳೆಗಳನ್ನೆಲ್ಲ ಬೀದಿಗೆ ಸುರಿದು ಸರಿರಾತ್ರಿ ಬೆಂಕಿ ಹಚ್ಚಿಟ್ಟೆ. ಮಾಘ ಮಾಸದ ಚಳಿಗೆ ಮೈ ಕಾಯಿಸಿಕೊಂಡು ಬೆಚ್ಚಗಾಗುತ್ತಿವೆ ಬೀದಿ ಮಕ್ಕಳ ಜೀವ. ವೃಥಾ ಕಾಡುವ ಸಾವಿನ ಭಯಕ್ಕೊಮ್ಮೆ ನೇರ ಮುಖಾಮುಖಿಯಾದೆ. ವೃಥಾ ಕಾಡುವ ಸಾವಿನ ಭಯಕ್ಕೊಮ್ಮೆ ನೇರ ಮುಖಾಮುಖಿಯಾದೆ. ಕರುಣೆ, ಕ್ಷಮೆ, ತಾಳ್ಮೆ, ಪ್ರೇಮದ ಬದುಕು ಬೆಳೆದು ಆಳವಾಗಿ ಬಂದು ಹೋಗುವವರಿಗೆಲ್ಲ ಶೇಕ್ ಹ್ಯಾಂಡ್ ನೀಡಿ ನಗುತ್ತದೆ. ಒಂದು ತೀರಾ ಸಣ್ಣ ವಿರಹವೊಂದನ್ನು ಎದೆಯಲ್ಲಿ ಹಾಗೇ ಇರಲು ಬಿಟ್ಟೆ. ನೊಂದು ಬೆಂದು ಹದಗೊಂಡು ಬರೆಸಿಕೊಂಡ ಅದೆಷ್ಟೋ ಕವಿತೆಗಳಿಂದಲೇ ಅವನೊಂದಿಗೆ ಸಖ್ಯ ಸಾಧಿಸಿಕೊಂಡೆ. ಥ್ಯಾಂಕ್ ಯು.